ಹಾಯ್ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅರ್ನಾ ದಿ ವ್ಲಾಗ್ಸ್. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ ಎಂದು ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ವರ್ಮ ಲಕ್ಷ್ಮಿ ಹಬ್ಬದ ವ್ಲಾಗ್. ಬನ್ನಿ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಅಂತ ನೋಡೋಣ. ನಮ್ಮ ಮನೆಯಲ್ಲಿ ಲಕ್ಷ್ಮಿ ಹಬ್ಬ ಹೇಗೆ ಮಾಡಿದ್ವಿ, ಪ್ರಿಪ್ರೇಷನ್ಸ್ ಹೇಗಿತ್ತು, ಹಬ್ಬದ ದಿನ ಏನೆಲ್ಲ ಅಡುಗೆ ಮಾಡಿದ್ವಿ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲಕ್ಷ್ಮೀ ಕೃಪೆಯಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗಲಿ, ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು ದೊರೆಯಲಿ ಎಂದು ಆಶಿಸುತ್ತಾ ನಿಮಗೂ ನಿಮ್ಮ ಕುಟುಂಬದವರಿಗೂ ವರ್ಮಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರ್ಮಾಲಕ್ಷ್ಮಿ ಹಬ್ಬ ಬರ್ತಿದೆ ಅಂದಮೇಲೆ ಫುಲ್ ಮನೆಯೆಲ್ಲ ಡೀಪಾಗಿ ಕ್ಲೀನ್ ಮಾಡಬೇಕಲ್ಲ. ಹಾಗೆ ನಾನು ಸಹ 15 ಡೇಸ್ 20 ಡೇಸ್ ಬ್ಯಾಕಿಂದ ಡೈಲಿ ಒಂದೊಂದೇ ಕೆಲಸನ ಮಾಡ್ತಾ ಬರ್ತಾ ಇದ್ದೆ. ಹಬ್ಬ ಅಷ್ಟರಲ್ಲಿ ಲಾಸ್ಟಿಗೆ ಮನೆಯೆಲ್ಲ ಡೀಪ್ ಕ್ಲೀನ್ ಆಯಿತು. ತುಂಬಾ ಖುಷಿಯಾಗುತ್ತೆ ಫುಲ್ ಎಲ್ಲ ಕ್ಲೀನ್ ಮಾಡಿ ಹಬ್ಬ ಮಾಡೋದ್ರಿಂದ. ಇನ್ನೇನು ಲೈನಾಗಿ ಒಂದಾದ್ಮೇಲೆ ಒಂದು ಹಬ್ಬ ಬರ್ತಾನೇ ಇರುತ್ತಲ್ಲ, ಸೊ ಅದಕ್ಕೆ ಮನೆಯೆಲ್ಲ ಕ್ಲೀನಾಗಿದ್ದರೆ ಹಬ್ಬ ಮಾಡೋಕ್ಕೂ ತುಂಬಾ ಖುಷಿಯಾಗುತ್ತೆ. ಎಷ್ಟೇ ಬೇಗ ಹಬ್ಬದ ಕೆಲಸ ಎಲ್ಲ ಮುಗಿಸ್ಬೇಕು ಒಂದು ವಾರದಿಂದ ಅಂತ ಅಂದ್ಕೊಂಡ್ರೂ ಸಹ ನಾಳೆ ಹಬ್ಬ ಅಂದರೂ ಸಹ ಕೆಲಸ ಇದ್ದೇ ಇರುತ್ತೆ. ತರಕಾರಿ, ಹಣ್ಣು, ಹೂವು, ಮಾವಿನ ಸೊಪ್ಪು, ಬಾಳೆಕಂದು ಎಲ್ಲ ತರೋದೆಲ್ಲ ಇದ್ದೇ ಇರುತ್ತಲ್ಲ, ಸೊ ಹಾಗೆ ಎಲ್ಲ ತೊಗೊಂಬಂದು ನೈಟ್ ಎಲ್ಲ ಜೋಡಿಸ್ಕೊತಾ ಇದೆ. ತರಕಾರಿ ಹಣ್ಣುಗಳೆಲ್ಲನೂ ನನಗೆ ಹೂವು ಕಟ್ಟೋದಕ್ಕೆ ಬರೋದಿಲ್ಲ, ಸೊ ಆಂಟಿ ಬಂದಿದ್ರಲ್ಲ ಅವರು ನನಗೆ ಹೂವನ್ನ ಕಟ್ಕೊಡ್ತಾ ಇದ್ದರು. ಊರಿಂದ ಬರ್ತಾ ಹಾಗೆ ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲ ಊರಿಂದನೇ ತೊಗೊಂಡು ಬಂದಿದ್ದರು. ಈ ಆಂಟಿ ಯಾರು ಅಂತ ಕೆಲವರಿಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಈ ಆಂಟಿ ಬಂದುಬಿಟ್ಟು ಸುನಿ ಇದ್ದಾರಲ್ಲ, ಐ ಮೀನ್ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಸೋದರು ಮಾವನ ಹೆಂಡತಿ ಆಗಬೇಕು. ಹಬ್ಬದ ದಿನ ಬೆಳಗ್ಗೆ ಬೆಳಗ್ಗೆನೇ ಸುನಿ ತೋರಣನೆಲ್ಲ ರೆಡಿ ಮಾಡ್ತಾಯಿದ್ರು. ದೇವ್ರ ಮನೆ ಬಾಗ್ಲಿಗೂ ಹಾಗೂ ಮೇನ್ ಡೋರ್ಗೆ ಅಂದ್ಬಿಟ್ಟು ಎರಡು ತೋರಣನ ರೆಡಿ ಮಾಡ್ತಾಯಿದ್ರು. ಬನ್ನಿ ಇವಾಗ ಆ ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ದೇವ್ರ ಮನೆಯಲ್ಲಿ ನೈಟ್ ಏನು ಜೋಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ, ಅಟ್ಲೀಸ್ಟ್ ಸ್ವಲ್ಪನಾದರೂ ಜೋಡಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದರೆ ನಮ್ಮ ಪಾಪು ಏನಕ್ಕೂ ಬಿಡಲೇ ಇಲ್ಲ. ಅವಳು ಮಲಗಿದ್ದೆ 1:30 ಆಯಿತು, ಸೊ ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆನೇ ಎದ್ದು ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಒಂದಾದ್ಮೇಲೆ ಒಂದು ಅಂತ. ಆಂಟಿ ನನಗೆ ತುಂಬಾ ಹೆಲ್ಪ್ ಮಾಡಿಕೊಟ್ರು, ಅವರು ಬಂದಿಲ್ಲ ಅಂದಿದ್ರೆ ಒಬ್ಳಿಗೆ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗೋದು ಪಾಪುನ ಇಟ್ಕೊಂಡು. ನಮ್ಮ ಪಾಪು ನೈಟು ಲೇಟಾಗಿ ಮಲ್ಕೊಂಡಿರೋದ್ರಿಂದ ಬೆಳಗ್ಗೆ ಎದ್ದೊಳೋದು ಸಹ ಲೇಟಾಗುತ್ತೆ. ಅದಕ್ಕೆ ಅವಳು ಎದ್ದೊಳ್ಳೋಷ್ಟರಲ್ಲಿ ಬೇಗ ಬೇಗ ಪೂಜೆಗೆಲ್ಲ ಜೋಡಿಸ್ಕೊಂಡ್ಬಿಟ್ರೆ ಆಮೇಲೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಇವಾಗ ಅವಳು ಎದ್ದೊಳ್ಳೋಷ್ಟರಲ್ಲಿ ಬೇಗ ನಾನು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಈ ಕಡೆ ಆಂಟಿ ಒಂದು ಕಡೆ ಆ ತಟ್ಟೆಗೆ ಏನೇನೆಲ್ಲ ಜೋಡಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ಕಡೆ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ರು ನನಗೆ ಒಂದೊಂದೇ. ಇವಾಗ ಪೂಜೆಗೆಲ್ಲ ರೆಡಿ ಆಗಿದೆ, ಪೂಜೆ ಮಾಡೋದಷ್ಟೇ ಬಾಕಿ ಇರೋದು. ನಾನು ಸ್ವಲ್ಪ ರೆಡಿ ಆಗಬೇಕಾಗಿತ್ತು, ಯಾಕಂದರೆ ಬೆಳಗ್ಗೆ ಆಗಿ ಜಸ್ಟ್ ಸ್ಯಾರಿನ ಉಟ್ಕೊಂಡಿದ್ದೆ ಅಷ್ಟೇ. ಫುಲ್ ಕಂಪ್ಲೀಟಾಗಿ ದೇವ್ರ ಮನೆಯದು ಎಲ್ಲನೂ ಜೋಡಿಸ್ಬಿಟ್ಟು ರೆಡಿ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ರೆಡಿ ಆಗಿಬಿಟ್ಟು ಹಾಗೆ ನೈವೇದ್ಯಕ್ಕೆ ಸ್ವಲ್ಪ ಸಜ್ಜಿಗೆನ ಮಾಡೋಣ ಅಥವಾ ಕೇಸರಿ ಭಾತ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ವಿ. ನೈವೇದ್ಯಕ್ಕೆ ಕೇಸರಿ ಭಾತ್ ಎಲ್ಲ ರೆಡಿ ಆಯಿತು, ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವೆಲ್ಲ ಅಲಂಕಾರ ಎಲ್ಲ ದೇವ್ರಿಗೆ ಮಾಡಾದ್ಮೇಲೆ ನಮ್ಮ ಪಾಪನೂ ಸಹ ಇದ್ಲು, ಅವಳಿಗೂ ಫ್ರೆಶ್ ಅಪ್ ಎಲ್ಲ ಮಾಡಿ ಅವಳಿಗೂ ಒಂದು ಕ್ಯೂಟ್ ಆಗಿರೋಂಥ ಲಂಗ ಬ್ಲೌಸ್ನ ಹಾಕ್ಬಿಟ್ಟು ರೆಡಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಮ್ಮ ಪಾಪುಗೆ ಪೂಜೆ ಮಾಡೋದಂದರೆ ಖುಷಿ, ಅವಳೇ ಪೂಜೆ ಮಾಡಬೇಕು ಅಂತ ಇದೆಲ್ಲ ಆಟ ಎಲ್ಲ ಮಾಡ್ತಾಳೆ ಅವಳು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ನಮ್ಮ ಮುದ್ದು ಮರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಪೂರ್ತಿ ವೀಡಿಯೋನ ಹಾಗೆ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ವೀಡಿಯೋನ ನೋಡಿ ಎಂಜಾಯ್ ಮಾಡಿ.
ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು, ಹಾಗೆ ದೇವ್ರಿಗೆ ಆರತಿ ಸಹ ಮಾಡಿ ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ದೀವಿ. ಟೈಮ್ ಬಂದು ಆಗಲೇ 11:30 ಆಗಿಬಿಟ್ಟಿತ್ತು. ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದು ಪುಳಿಯೋಗರೆ, ನೈಟೇ ನಾನು ಗೊಜ್ಜನ್ನ ಪ್ರಿಪೇರ್ ಮಾಡಿ ಇಟ್ಟಿರೋದ್ರಿಂದ ಇವಾಗ ಈಸಿ ಆಯಿತು ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಹಾಗೆ ಅಡುಗೆಗೂ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನೂ ಅಡುಗೆಗೇನೂ ರೆಡಿನೇ ಮಾಡಿರಲಿಲ್ಲ. ಫಸ್ಟ್ ಪೂಜೆ ಎಲ್ಲ ಆಗಲಿ, ಆಮೇಲೆ ಎಲ್ಲ ಒಂದೊಂದೇ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಟಿಫನ್ ಎಲ್ಲ ತಿಂದು ಆರಾಮಾಗಿ ನಿಧಾನಕ್ಕೇ ನಾವು ಅಡುಗೆನ ಸ್ಟಾರ್ಟ್ ಮಾಡಿದ್ವಿ. ಅಡುಗೆ ಸ್ಟಾರ್ಟ್ ಮಾಡೋಷ್ಟು ಆಗಲೇ 12:30-1:00 ಆಗಿಬಿಟ್ಟಿತ್ತು. ಸ್ಯಾರಿ ಉಟ್ಕೊಂಡು ಕಂಫರ್ಟಬಲ್ ಆಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇವಾಗ ಬೇಗ ಬೇಗ ಅಡುಗೆನ ಪ್ರಿಪೇರ್ ಮಾಡೋಣ. ನಾನು ಆಂಟಿ ಇಬ್ಬರೂ ಅದು ಇದು ಅಂತ ಮಾತಾಡಿಕೊಂಡು ಅಡುಗೆನ ಮಾಡ್ತಾಯಿದ್ವಿ. ಟೈಮ್ ಹೇಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಫಾಸ್ಟಾಗಿ ಓಡ್ತಾ ಇತ್ತು. ಟೈಮ್ಗೇನಾದರೂ ಪಾಡ್ಗದ ಕೆಲಸ ಆರಾಮಾಗಿ ಅದು ಮಾಡ್ತಾ ಇರುತ್ತೆ, ಆದ್ದರಿಂದ ನಾವು ಓಡ್ತಾ ಇರಬೇಕಷ್ಟೇ. ವಿಡಿಯೋ ಲಾಸ್ಟಲ್ಲಿ ಹಬ್ಬದ ಕ್ಲಿಪ್ಪಿಂಗ್ಸ್ನ ಸಹ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ ದಟ್ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು. ಆಲ್ಮೋಸ್ಟ್ ಆಲ್ ಅಡುಗೆನೆಲ್ಲ ಆಂಟಿನೇ ಮಾಡ್ತಾಯಿದ್ರು, ನಾನು ಸುಮ್ಮನೆ ಹೀಗೆ ಮೇಲೆ ಮೇಲೆ ಮಿಕ್ಸಿಗೆ ಹಾಕೊಡೋದು ಅದು ಇದು ಮಾತ್ರ ಮಾಡ್ತಾಯಿದ್ದೆ. ಯಾಕಂದರೆ ಈ ಕಡೆ ಪಾಪುನು ನೋಡ್ಕೋಬೇಕಾಗಿತ್ತು, ಅವಳಿಗೂ ತಿನ್ಸೋದು ಮಲಗಿಸೋದು ಅವಳನ್ನ ನೋಡಬೇಕಿಲ್ಲ, ಮಕ್ಕಳಂದ ಮೇಲೆ ಅವಳದೇ ಆದಂಥ ಎಷ್ಟೋ ಕೆಲಸಗಳಿರ್ತಾವಲ್ಲ ಅದನ್ನು ಮಾಡೋದೇ ಆಗ್ತಾಯಿರುತ್ತೆ. ಕಿಚನ್ ಯಾವ ರೀತಿ ಆಗಿದೆ ಅಂತ ನೋಡಿ, ಫುಲ್ ಮೆಸ್ಸಿ ಆಗಿಬಿಟ್ಟಿದೆ. ಏನಾದರೂ ಒಂದು ಅಡುಗೆ ಮಾಡಬೇಕಂದ್ರೆ ಈ ಕಡೆಯಿಂದ ಆ ಕಡೆ ಇಡು, ಆ ಕಡೆಯಿಂದ ಈ ಕಡೆ ಇಡು ಅಂತ ಅಂದ್ಬಿಟ್ಟು ಫುಲ್ ಎಲ್ಲ ಮೆಸ್ಸಿ ಆಗಿಬಿಡುತ್ತೆ ಅಲ್ವಾ. ನಿಮ್ಮ ಮನೆಯಲ್ಲೂ ಹೇಗೆ ಆಗುತ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡಿದ್ದೀವಿ ಅನ್ನೋದನ್ನು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಕೋಸಂಬರಿ, ಮೆಣಸಿನ್ಕಾಯಿ ಬಜ್ಜಿ, ಬೇಳೆ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ರೈಸು, ಇಷ್ಟನ್ನು ನಾವು ಮಾಡ್ತಾಯಿದ್ವಿ. ಕೆಳಗಡೆನೇ ಆರಾಮಾಗಿ ಕುತ್ಕೊಂಡು ಒಬ್ಬಟ್ಟನ್ನೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಟೌವ್ನ ಕೆಳಗಡೆನೇ ಇಟ್ಕೊಂಡ್ಬಿಟ್ಟಿದ್ದೀವಿ. ಮೇಲೆ ಎಷ್ಟೊತ್ತಂತ ನಿಂತ್ಕೊಂಡು ಮಾಡೋಕ್ಕಾಗತ್ತೆ ಅಲ್ವಾ. ನಮ್ಮ ಪಾಪು ಮಲ್ಕೊಂಡಿರೋದ್ರಿಂದ ಇದೆಲ್ಲ ಸಾಧ್ಯ ಆಗ್ತದೆ. ಅವಳಿದ್ದಿದ್ರೆ ನಿಜ ಇದೊಂದು ಸಾಧ್ಯನೇ ಆಗ್ತಿರ್ಲಿಲ್ಲ ಸ್ಟೌವ್ ಕೆಳಗಡೆ ಇಟ್ಕೊಂಡು ಮಾಡೋ ಅಂಥದ್ದು, ಯಾಕಂದರೆ ಅಷ್ಟು ತಿಳಿತೆ ಮಾಡ್ತಾಳೆ ಅವಳು. ಆಂಟಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಈ ಸೈಡು ಮೆಣಸಿನ್ಕಾಯಿ ಬಜ್ಜಿನೂ ಸಹ ಹಾಕೊಂಡ್ಬಿಡ್ತಾ ಇದ್ದೀನಿ. ಆಮೇಲೆ ಒಬ್ಬರು ತೊಟ್ಟುತ್ತಾ ಇದ್ದರೆ ಇನ್ನೊಬ್ಬರು ಸುಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲನೂ ಮಾಡ್ಕೊತಾ ಇದ್ದೀವಿ. ಆದರೂ ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ ಆಗಲೇ 5:00 ಆಗಿತ್ತು. ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಆದಮೇಲೆ ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊತಾ ಹೋಗಬೇಕು, ಯಾಕಂದರೆ ಟಿಫನ್ ತಿಂದಿದ್ದು ಲೇಟ್ ಆಯ್ತಲ್ಲ. ಸೊ ಊಟ ಲೇಟ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ. ನೋಡಿದ್ರಲ್ಲ ಹೇಗೆ ನಾವು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ವಿ ಅಂತ ಅಂದ್ಬಿಟ್ಟು, ಹೀಗೆ ನನಗೆ ಇದೇ ರೀತಿ ಸಪೋರ್ಟ್ನ ಮಾಡ್ತಾಯಿರಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಕಾಯ್ತಾಯಿರಿ. ಬಾಯ್, ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಬಾಯ್ ಬಾಯ್. ಒನ್ಸ್ ಅಗೇನ್ ಹ್ಯಾಪಿ ವರಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬಾಯ್. ಆ ದೇವಿ ಆರೋಗ್ಯ, ಐಶ್ವರ್ಯ, ನೆಮ್ಮದಿಗಳನ್ನು ನಿಮ್ಮ ಜೀವನದಲ್ಲಿ ಸದಾ ನೀಡಲಿ ಎಂದು ಕೇಳಿಕೊಳ್ತೀನಿ. ಧನ್ಯವಾದಗಳು. ಬಾಯ್.